ವೀಕ್ಷಕ ಬಾಂಧವರಿಗೆಲ್ಲ ಶರಣಾರ್ಥಿಗಳು. ನಾನು ಸಂಗಯ್ಯಸ್ವಾಮಿ ಮಹಾಶಿವಯೋಗಿ ಶಿವಪ್ಪ ಯದ್ದನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಈ ಮೊಲ ಬೀಳ್ತೈತೆ ನಮಗೆ. ಮಲಬದ್ಧತೆ ಇದ್ದಾಗ ಮೊಲ ಬೀಳ್ಬೇಕಾದ್ರೆ ಅದ್ರ ಜೊತೆಗೆ ಗೊಣ್ಣಿ ಥರ ಬರ್ತೈತಿ. ಆ ಗೊಣ್ಣಿ ನಿಂದ್ರಿಸೋಕೆ ಬರಬಾರ್ದಪ್ಪ ಅನ್ನುವ, ಗೊಣ್ಣಿ ಬೀಳಬಾರ್ದು ಅಥವಾ ಮಲದ ಜೊತೆಗೆ ಗೊಣ್ಣಿ ಬೀಳ್ತೈತಿ, ಅದು ಬರಬಾರ್ದು ಅಂದ್ರೆ ಮೊಲ ಬೀಳಬಾರ್ದು, ಮೊಲದ ಜೊತೆಗೆ ಗೊಣ್ಣಿ ಬೀಳಬಾರ್ದು. ಗೊಣ್ಣಿ ಬೀಳ್ತೈತೆ, ಅದು ಬೀಳಬಾರ್ದು ಅಂದ್ರೆ ಈ ಮನೆ ಮದ್ದು ಉಪಯೋಗ ಮಾಡಿಕೊಡಿ. ಏನು ಅದ್ಭುತವಾಗಿ ಮನೆ ಮದ್ದು ಐತಿ, ಸರಳ ಐತಿ ಅದು, ಮತ್ತು ಯಾವುದೇ ಥರದ ಅಡ್ಡ ಪರಿಣಾಮ ಇಲ್ಲ. ಏನ್ರಿ ಮಾಡಿರಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನ್ರಿ ಇದು ಒಂದು ಸಣ್ಣದು ಉಳ್ಳಾಗಡ್ಡಿ ಈರುಳ್ಳಿ ಏನು ಬೇಕು ಸಾಮಾನು ಅಂತಂದ್ರೆ ಹೇಳೋದು ನಾನು. ಸಣ್ಣದು ಈರುಳ್ಳಿ ದೊಡ್ಡದು ತೊಗೊರಿ. ದೊಡ್ಡದು ಸಿಕ್ತಪ್ಪ ಅಂದ್ರೆ ದೊಡ್ಡದು ತೊಗೊರಿ, ಆದರೆ ಕಾಲು ಭಾಗ ದೊಡ್ಡದಾದ್ರೆ ಕಾಲು ಭಾಗ ತೊಗೊರಿ. ಸಣ್ಣ ಇದ್ರೆ ಒಂದು ಪೂರ್ತಿ ತೊಗೊರಿ. ಸಣ್ಣಗೆ ಹೆಚ್ಚಬೇಕಲ್ಲ, ಸರಳ ಐತಿದು. ಸಣ್ಣಗೆ ಹೆಚ್ಚಿ ಒಲೆ ಮ್ಯಾಗ ಹಂಚಿಡ್ಬೇಕು. ಹಂಚಿಗೆ ಈ ಈರುಳ್ಳಿ ಹಾಕಬೇಕು. ಈರುಳ್ಳಿ ತುಣುಕು ಸಣ್ಣಗೆ ಹೆಚ್ಚಿರ್ತಾರಲ್ಲ, ತುಣುಕು ಹಾಕ್ತಾರೆ. ಹಾಕಿ ಅದಕ್ಕೆ ದೇಶಿ ಹೆಚ್ಚಿಕೊಂಡು ತುಪ್ಪ ಹಾಕ್ತೀರಿ. ದೇಶಿ ಹೆಚ್ಚಿಕೊಂಡು ತುಪ್ಪ ಏನು ಹಾಕ್ತೀರಿ? ದೇಶಿ ಹೆಚ್ಚಿಕೊಂಡು ತುಪ್ಪ ಹಾಕ್ತೀರಿ. ಹಾಕಿ ಇದನ್ನು ಫ್ರೈ ಮಾಡ್ತೀರಿ. ಈರುಳ್ಳಿನ ಫ್ರೈ ಮಾಡಿ ತೆಳಗಿಳಿಸ್ಕೊಂಡು, ಅಥವಾ ಇದನ್ನು ಊಟದ ಪ್ಲೇಟ್ನಾಗ ಊಟ ಮಾಡೋ ಮುಂದಾಗ ನೀವು ಎಷ್ಟು ಸರಿ ಊಟ ಮಾಡ್ತೀರಿ ಅಷ್ಟು ಸರಿ ಮಾಡಿಕೊಡ್ತೀನಿ. ತಿನ್ನೋದ್ರಿಂದ ಅದ್ಭುತವಾಗಿ ಕೆಲಸ ಮಾಡ್ತೀರಿ. ಏನು ಮೊಲದ ಜೊತೆಗೆ ಗೊಣ್ಣಿ ಬೀಳ್ತಿರ್ತೈತಿ, ಶಿಂಬಳ ಥರ ಗೊಣ್ಣಿ ಬೀಳ್ತಿರ್ತೈತಿ, ಅದು ಕಡಿಮೆ ಆಗುತ್ತೆ. ಏನು ರೀ ಶಿಂಬಳ ಕಡಿಮೆ ಮೊಲದ ಜೊತೆಗೆ ಬೀಳ್ತಕ್ಕಂಥ ಏನು ರೀ ಅದು ಇದಾಗತ್ತೆ. ನೀವು ಎಷ್ಟು ಸರಿ ಊಟ ಮಾಡ್ತೀರಿ, ಊಟದ ಜೊತೆಗೆ ಉಣ್ರಿ, ಇಲ್ಲ ಊಟ ಆದ ನಂತರ ಸೇವನೆ ಮಾಡಿರಿ. ಏನು ರೀ ಇದನ್ನು ಮಾಡ್ಕೊತ ಬಂದ್ರಿ ಅಂದ್ರೆ ನೀವು ಈ ಶಿಂಬಳು ಬೀಳ್ತಿರ್ತೈತೆ, ಶಿಂಬಳ ಥರ ಮೊಲದ ಜೊತೆಗೆ, ಅದು ಕಡಿಮೆ ಆಗುತ್ತೆ. ಏನೇನು ಬೇಕಂತ ಹೇಳಿದ್ರೆ, ಈರುಳ್ಳಿ ಸಣ್ಣದು ಈರುಳ್ಳಿ ಅಥವಾ ದೊಡ್ಡ ಈರುಳ್ಳಿ ಆದರೆ ಕಾಲು ಭಾಗ ನೀವು ತಿನ್ನೋಷ್ಟು ಆಗ್ಬೇಕಾದ್ರೆ ಕಟ್ ಮಾಡಿ ಸಣ್ಣಗೆ ಹೆಚ್ಚಬೇಕು. ಹೆಚ್ಚಿ ಹಂಚಿಡಬೇಕು. ಹಂಚಿನಾಗ ಈರುಳ್ಳಿ ಹಾಕಬೇಕು. ಅದಕ್ಕೆ ದೇಶಿ ಹೆಚ್ಚಿನ ತುಪ್ಪ ಹಾಕಬೇಕು. ಒಂದು ಚಮಚೆ ಸ್ಪೂನ್ ಅಂದರೆ ಒಂದು ಚಮಚೆ ದೇಶಿ ಹೆಚ್ಚಿನ ತುಪ್ಪ ಹಾಕಿ ಫ್ರೈ ಮಾಡ್ಕೋಬೇಕು. ಮಾಡಿಕೊಂಡು ಊಟದ ಜೊತೆಗೆ ತಿನ್ನಿರಿ, ಊಟ ಆದ ನಂತರ ತಿನ್ನಿರಿ. ಊಟದ ಜೊತೆಗೆ ತಿಂದ್ರೂ ಒಳ್ಳೆಯದು. ಊಟ ಆದ ನಂತರ ತಿಂದ್ರಂತೂ ಇನ್ನೂ ಅದ್ಭುತವಾಗಿ ಔಷಧ ಗುಣ ಇದಾಗತ್ತೆ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೇಕು, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ್ದು ಮಾಹಿತಿ ತೊಗೊಂಡು ಬಿಟ್ಟೇಕಿನಿ. ಅಲ್ಲಿವರೆಗೂ ನನ್ನ ಶರಣಾರ್ಥಿಗಳು.